ನಿನ್ನೆ ಅಹಮದಾಬಾದ್ ಆಗ್ರಾ ಪ್ರವಾಸ ಮಾಡಿದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇವತ್ತು ದೆಹಲಿಯಲ್ಲಿ ಹಲವು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಸಂಜೆ ರಾಷ್ಟ್ರಪತಿ ಭವನದಲ್ಲಿ ಔತಣಕೂಟದಲ್ಲಿ ಕೂಡ ಭಾಗಿಯಾಗಿ ಬಳಿಕ ವಾಪಸ್ ತೆರಳಿದ್ದು, ಈ ನಡುವೆ ದೊಡ್ಡಣ್ಣನೆದುರೆ ಕಾಂಗ್ರೆಸ್ ಬಿಜೆಪಿಯ ನಡುವೆ ವಾಕ್ಸಮರ ಶುರುವಾಗಿದೆ. ಅಷ್ಟಕ್ಕೂ ಪ್ರಧಾನಿ ಮೋದಿ ವಿರುದ್ಧ ಕಾಂಗ್ರೆಸ್ ಗರಂ ಆಗಿರೋದು ಯಾಕೆ ಎಲ್ಲಿದೆ ನೋಡಿ. ಸಬರಮತಿ ಬಳಿಕ ರಾಜಘಾಟ್ಗೆ ಡೊನಾಲ್ಡ್ ಟ್ರಂಪ್. ಅಮೆರಿಕ ಭಾರತದ ನಡುವೆ ಮಹತ್ವದ ಒಪ್ಪಂದ. ನಿನ್ನೆಯಿಂದ ಕುಟುಂಬ ಸಮೇತ ಭಾರತ ಪ್ರವಾಸದಲ್ಲಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇವತ್ತು ದೆಹಲಿಯಲ್ಲಿದ್ದಾರೆ. ನಿನ್ನೆ ಆಗ್ರಾದಲ್ಲಿ ತಾಜ್ಮಹಲ್ ವೀಕ್ಷಣೆ ಬಳಿಕ ದೆಹಲಿಯ ಐಟಿಸಿ ಮೌರ್ಯ ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡಿದ್ದು, ಇವತ್ತು ರಾಜಘಾಟ್ಗೆ ಭೇಟಿ ಕೊಟ್ಟು ಗಾಂಧಿ ಸಮಾಧಿಗೆ ಪುಷ್ಪ ನಮನವನ್ನ ಸಲ್ಲಿಸಲಿದ್ದಾರೆ. ಅಮೆರಿಕ ಅಧ್ಯಕ್ಷರ ಇವತ್ತಿನ ಕಾರ್ಯಕ್ರಮಗಳೇನು ಅಂತ ನೋಡೋದಾದ್ರೆ, ಟ್ರಂಪ್ ಡೇ ಪ್ಲಾನ್. ಬೆಳಗ್ಗೆ 10 ಗಂಟೆಗೆ ರಾಷ್ಟ್ರಪತಿ ಭವನಕ್ಕೆ ಭೇಟಿ. ಬೆಳಗ್ಗೆ 10:30 ರಾಜ್ಘಾಟ್ನಲ್ಲಿ ಗಾಂಧಿ ಸಮಾಧಿಗೆ ಪುಷ್ಪ ನಮನ. ಬೆಳಗ್ಗೆ 11 ಗಂಟೆಗೆ ಹೈದರಾಬಾದ್ ಹೌಸ್ನಲ್ಲಿ ಮೋದಿ ಜೊತೆ ಹಲವು ಒಪ್ಪಂದ. ಮಧ್ಯಾಹ್ನ 12:40 ಟ್ರಂಪ್ ಮೋದಿ ಜಂಟಿ ಸುದ್ದಿಗೋಷ್ಠಿ. ಸಂಜೆ 7:30 ರಾಷ್ಟ್ರಪತಿ ಭವನದಲ್ಲಿ ಟ್ರಂಪ್ಗೆ ಔತಣಕೂಟ. ರಕ್ಷಣಾ ವಲಯದಲ್ಲಿ $3 ಬಿಲಿಯನ್ ಹೂಡಿಕೆ. ಇವತ್ತು ದೆಹಲಿಯ ಹೈದರಾಬಾದ್ ಹೌಸ್ನಲ್ಲಿ ನಡೀತಾ ಇರೋ ಉಭಯ ದೇಶಗಳ ಮಾತುಕತೆ ಸಾಕಷ್ಟು ಕುತೂಹಲ ಮೂಡಿಸಿದೆ. ನಿನ್ನೆ ಅಹಮದಾಬಾದ್ನಲ್ಲಿ ಮಾತನಾಡಿದ ಟ್ರಂಪ್, ಭಾರತದ ರಕ್ಷಣಾ ವಲಯದಲ್ಲಿ $3 ಬಿಲಿಯನ್ US ಅನ್ನ ಹೂಡಿಕೆ ಮಾಡೋದಾಗಿ ಹೇಳಿದ್ರು. ಮಾಹಿತಿ ಪ್ರಕಾರ 2 ದೊಡ್ಡ ರಕ್ಷಣಾ ಒಪ್ಪಂದಗಳಿಗೆ ಸಹಿ ಬೀಳುತ್ತೆ. ಇಂಡೋ US ಮಿಲಿಟರಿ ಒಪ್ಪಂದ. 24 MH-60 ಹೆಲಿಕಾಪ್ಟರ್ಗಳ ಖರೀದಿ $18,600 crore. 6 ಅಪಾಚೆ ಹೆಲಿಕಾಪ್ಟರ್ $5,600 crore ಒಪ್ಪಂದಕ್ಕೆ ಸಹಿ ಬೀಳ್ಬೋದು. ಇದಲ್ಲದೆ ಉಗ್ರರ ದಮನಕ್ಕೆ 2 ದೇಶಗಳು ಜಂಟಿ ಕಾರ್ಯಾಚರಣೆಗೆ ಪಣ ತೊಡಲಿದೆ. ಉದ್ಯಮ, ವಾಣಿಜ್ಯ ಹಾಗೂ ವೀಸಾ ಸಂಬಂಧಿಸಿದ ವಿಚಾರಗಳಲ್ಲಿ ಅಮೆರಿಕ ಮತ್ತು ಭಾರತದ ನಡುವೆ ದ್ವಿಪಕ್ಷೀಯ ಮಾತುಕತೆ ನಡೆಯುತ್ತೆ. ದೊಡ್ಡಣ್ಣನೆದುರು ಕಾಂಗ್ರೆಸ್ ಕಿರೇಕ್. ಈ ನಡುವೆ ಕಾಂಗ್ರೆಸ್ ಹೊಸ ವಿವಾದ ಹುಟ್ಟಾಕಿದೆ. ಸಂಜೆಯ ಔತಣಕೂಟಕ್ಕೆ 5 ಗಣ್ಯರಿಗೆ ಆಹ್ವಾನ ಕೊಡಲಾಗಿದೆ. BSY ಸೇರಿ 8 ರಾಜ್ಯಗಳ ಸಿಎಂ, ಸಂಸತ್ನ ವಿಪಕ್ಷ ನಾಯಕರು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ಗೆ ಆಹ್ವಾನವನ್ನು ಕೊಟ್ಟಿದೆ. ಆದರೆ UPA ಒಕ್ಕೂಟದ ಅಧ್ಯಕ್ಷೆ ಸೋನಿಯಾ ಗಾಂಧಿಗೆ ಆಹ್ವಾನ ನೀಡಿದ ಹಿನ್ನೆಲೆಯಲ್ಲಿ ಔತಣಕೂಟದಿಂದ ಹೊರಗುಳಿಯೋಕೆ ಕಾಂಗ್ರೆಸ್ ನಿರ್ಧರಿಸಿದೆ. ಇವತ್ತು ಇಡೀ ದಿನ ದೆಹಲಿಯಲ್ಲಿ ಕಳೆಯಲಿರುವ ಡೊನಾಲ್ಡ್ ಟ್ರಂಪ್ ರಾತ್ರಿ ಅಮೆರಿಕಕ್ಕೆ ವಾಪಸ್ ತೆರಳಲಿದ್ದಾರೆ. ಶಬೀರ್ ನೀಡ್ಗುಂದಿ, ಪಬ್ಲಿಕ್ TV, ನವದೆಹಲಿ.